ಸಿಟಿಯಲ್ಲಿ ಗೌರಿ ಗಣೇಶ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಅದರಲ್ಲೂ ಹಬ್ಬದ ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ ಜನರು ನಾ ಮುಂದು ತಾ ಮುಂದು ಅಂತ ಮುಗಿ ಬೀಳ್ತಾ ಇದ್ದಾರೆ. ಪೂಜಾ ವಸ್ತುಗಳ ಖರೀದಿಗೆ ಮುಗಿ ಬಿದ್ದ ಸಿಟಿ ಮಂದಿ. ಕೆಆರ್ ಮಾರ್ಕೆಟ್ನಲ್ಲಿ ಹಬ್ಬದ ಖರೀದಿಯ ಭರಾಟೆ ಜೋರಾಗಿದೆ. ಇತ್ತ ಪೂಜಾ ಸಾಮಗ್ರಿಗಳ ರೇಟ್ ಅಂತೂ ಕೇಳೋದೇ ಬೇಡ, ಅಷ್ಟು ಮಟ್ಟಿಗೆ ಗಗನಕ್ಕೇರಿದೆ. ಕೇವಲ ಪೂಜಾ ಸಾಮಗ್ರಿ ಅಷ್ಟೇನಾ, ಹೂವು ಹಣ್ಣುಗಳ ಬೆಲೆ ಎಲ್ಲ ಸರ್ವೇ ಸಾಮಾನ್ಯವಾಗಿ ಈಗ 2-3 ದಿನಗಳ ಕಾಲ ರೇಟ್ ಜಾಸ್ತಿನೇ ಇರುತ್ತೆ. ಆದರೂ ಕೂಡ ಹಬ್ಬಕ್ಕೇನೇನು ಬೇಕೋ ಎಲ್ಲ ವಸ್ತುಗಳನ್ನು ತೆಗೆದುಕೊಳ್ಳಲೇಬೇಕು. ಇತ್ತ ಹೂವು ಹಣ್ಣು ಅಷ್ಟೇ ಅಲ್ಲ, ಪೂಜಾ ಸಾಮಗ್ರಿಗಳ ಬೆಲೆ ಕೂಡ ಏರಿಕೆ ಆಗಿದೆ. ಹಣ್ಣುಗಳ ಬೆಲೆಯಲ್ಲೂ ಕೂಡ ಏರಿಕೆ. ಇತ್ತ ಹೂಗಳ ಬೆಲೆ, ಬಾಳೆದಿಂಡಿ ಇರಬಹುದು, ಕಬ್ಬಿರಬಹುದು, ಸೊ ಏನು ಕೇಳಿದ್ರೂ ಕೂಡ ಬೆಲೆಗಳು ಗಗನದಲ್ಲೇ ಇವೆ. ಬಟ್ ಜನರು ಏನು ಮಾಡೋದಕ್ಕಾಗೋದಿಲ್ಲ, ಹಬ್ಬವನ್ನು ಆಚರಣೆ ಮಾಡಲೇಬೇಕು. ಸೊ ಎಷ್ಟೇ ಬೆಲೆ ಇದ್ದರೂ ಕೂಡ ನಮ್ಮ ಜನ ಹಬ್ಬದ ಸಾಮಗ್ರಿಗಳನ್ನು ಖರೀದಿ ಮಾಡಿ ಚಂದ ಹಬ್ಬವನ್ನು ಮಾಡ್ತಾರೆ. ಸೊ ಅದೇ ರೀತಿ ಕೆ ಆರ್ ಮಾರ್ಕೆಟ್ನಲ್ಲಂತೂ ಕಾಲಿಡೋದಕ್ಕೂ ಕೂಡ ಜಾಗ ಇಲ್ಲ, ಅಷ್ಟರ ಮಟ್ಟಿಗೆ ಜನಜಂಗುಳಿಯೇ ಹೆಚ್ಚಾಗಿದೆ. ಸೊ ಹಬ್ಬ ನಾಳೆ ಗಣೇಶ ಹಬ್ಬ, ಇವತ್ತು ಗೌರಿ ಹಬ್ಬ ಇರೋದು. ಸೊ ಕೆಲವರು ನಾಳೆನೇ ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾರೆ, ಇನ್ನೂ ಕೆಲವರು ಇವತ್ತು ಗೌರಿ ಹಬ್ಬವನ್ನು ಆಚರಣೆ ಮಾಡಿ ನಾಳೆ ಗಣೇಶನ ಹಬ್ಬ ಆಚರಣೆ ಮಾಡ್ತಾರೆ. ಸೊ ಹೀಗಾಗಿ ಕಳೆದ 2-3 ದಿನಗಳಿಂದ ಕೆ ಆರ್ ಮಾರ್ಕೆಟ್ನಲ್ಲಿ ಜನವೋ ಜನ. ಸಿದ್ಧ ಕೇವಲ ಹಬ್ಬದ ಸಾಮಗ್ರಿಗಳಷ್ಟೇ ಅಲ್ಲ, ಗಣೇಶ ಹಬ್ಬ ಅಂತ ಬಂದ ತಕ್ಷಣ ಗಣೇಶ ಮೂರ್ತಿಯನ್ನು ನೋಡಿ ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೆಗೆದುಕೊಂಡು, ಅದರಲ್ಲೂ ಈ ಬಾರಿ POP ಹಾಗೆ ಈ ರೀತಿಯ ಬಣ್ಣಗಳ ಗಣೇಶವನ್ನು ತೆಗೆದುಕೊಳ್ಬೇಡಿ ಅಂತ BBMP ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಸೊ ಕೇವಲ BBMP ಎಚ್ಚರಿಕೆ ಕೊಡ್ತು ಅಂತ ಅಲ್ಲ, ಜನರು ಕೂಡ ಪರಿಸರದ ಹಿತದೃಷ್ಟಿಯಿಂದ ಹಬ್ಬವನ್ನು ಆಚರಣೆ ಮಾಡಬೇಕು. ಮಣ್ಣಿನ ಗಣಪತಿ ಮೂರ್ತಿಗಳನ್ನು ತೆಗೆದುಕೊಳ್ಳಿ. ಸೊ ಮಣ್ಣಿನಿಂದ ಗಣಪತಿಗಳನ್ನು ಮಾಡಿರುವಂತಹ ಆ ಮೂರ್ತಿಗಳು ಕೂಡ ನೋಡೋದಕ್ಕೆ ಬಹಳ ಸುಂದರವಾಗಿರುತ್ತೆ. ಸೊ ಈ ಬಣ್ಣದ ಗಣಪತಿಗಳು ಕೇವಲ ಆಕರ್ಷಣೆಗಷ್ಟೇ ಸೀಮಿತ, ಬಟ್ ಮಣ್ಣಿನ ಗಣಪತಿಗಳು ನಮ್ಮ ಪರಿಸರಕ್ಕೂ ಕೂಡ ಒಳ್ಳೆಯದಾಗುತ್ತೆ. ಸೊ ಗಣಪತಿ ಅಂದ ತಕ್ಷಣ ಹಬ್ಬ ಮುಗಿದ ಮೇಲೆ ನೀರಿನಲ್ಲಿ ಮುಳುಗಿಸ್ತೀವಿ. ಸೊ ಆ ಸಂದರ್ಭದಲ್ಲಿ ನಮ್ಮ ಪರಿಸರಕ್ಕೆ ಒಳಿತಾಗಲಿ ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು ಹಬ್ಬವನ್ನು ಆಚರಣೆ ಮಾಡಿ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ, ಅಂದರೆ KR ಮಾರ್ಕೆಟ್ನಿಂದ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಹಬ್ಬದ ಭರಾಟೆ ಎಷ್ಟು ಮಟ್ಟಿಗೆ KR ಮಾರ್ಕೆಟ್ನಲ್ಲಿ ಜೋರಾಗಿದೆ, ಹಾಗೆ ಹೂವು ಹಣ್ಣು ಹಬ್ಬದ ಸಾಮಗ್ರಿಗಳ ಬೆಲೆಯೆಲ್ಲ ಎಷ್ಟೆಷ್ಟಿದೆ ಅಂತ? ಮಧುಮಲ್ಲ, ಖಂಡಿತ ಬೆಂಗಳೂರಿನ KR ಮಾರ್ಕೆಟಲ್ಲಿ ನಾನಿದ್ದೇನೆ. ಇವತ್ತು ಗೌರಿ ಹಬ್ಬ, ನಾಳೆ ಗಣಪತಿ ಹಬ್ಬ ಇದೆ, ಹೀಗಾಗಿ ಅಗತ್ಯ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಬೆಂಗಳೂರಿನಲ್ಲಿರುವಂಥ ಜನರು KR ಮಾರ್ಕೆಟ್ಗೆ ಮುಗಿಬಿದ್ದಿರುವಂಥದ್ದು. ಕಳೆದ 2-3 ದಿನಗಳಿಂದಲೂ ಕೂಡ ಇಲ್ಲಿ ಭಾರಿ ವ್ಯಾಪಾರ ವಹಿವಾಟು ಆಗ್ತಾ ಇದೆ. ಹಬ್ಬಕ್ಕೆ ಬೇಕಾಗಿರುವಂಥ ಹೂಗಳಾಗ್ಬೋದು, ಹಣ್ಣು ಹಂಪಲುಗಳಾಗ್ಬೋದು, ಬಾಳೆದಿಂಡ ಆಗ್ಬೋದು, ಸೇರಿದಂತೆ ಕಮಲದ ಹೂಗಳಾಗ್ಬೋದು, ಸೇರಿದಂತೆ ನಾನಾ ರೀತಿಯಂಥ ಒಂದು ವ್ಯಾಪಾರ ವಹಿವಾಟು ಮಾಡಲಿಕ್ಕೆ KR ಮಾರ್ಕೆಟನ್ನು ಬೆಂಗಳೂರು ಜನ ದೊಡ್ಡ ಮಟ್ಟದಲ್ಲಿ ಆಯ್ಕೆ ಮಾಡಿಕೊಳ್ತಾರೆ. ಅದೇ ಒಂದು ಆಯ್ಕೆ ಮಾಡಿಕೊಂಡಂಥ ಜನರು ಬೆಂಗಳೂರಿನ ಮಾರುಕಟ್ಟೆ ಸುತ್ತಮುತ್ತಲಿರುವಂಥ ಜನರು ಸಾಕಷ್ಟು ಜನ ಕಳೆದ 2-3 ದಿನಗಳಿಂದಲೂ ಕೂಡ ಬರ್ತಾರಂಥದ್ದು. ಜೊತೆಗೆ ಇವತ್ತು ಕೂಡ ಬೆಳಗ್ಗೆ 3 ಗಂಟೆಯಿಂದಲೇ ವ್ಯಾಪಾರ ವಹಿವಾಟು ಆಗ್ತಾ ಇದೆ. ಇಲ್ಲಿರುವಂಥ ವ್ಯಾಪಾರಸ್ಥರು 2-3 ದಿನಗಳಿಂದಲೂ ಕೂಡ ಭರ್ಜರಿಯಾದಂಥ ವ್ಯಾಪಾರವನ್ನು ಮಾಡ್ತಿರುವಂಥದ್ದು. ಜೊತೆಗೆ ಜನರು ಕೂಡ ಅಗತ್ಯ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಮುಗಿ ಬಿದ್ದಿರುವಂಥದ್ದು. ನಾನು ಉದಾಹರಣೆಯಾಗಿ ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇನೆ. ಇಲ್ಲಿ ಶಾಮಂತಿಗೆ ಹೂವು ಇರುವಂಥದ್ದು ಸೇರಿದಂತೆ ಸಾಕಷ್ಟು ರೀತಿಯಂಥ ಹೂಗಳನ್ನು ಇಲ್ಲಿ ವ್ಯಾಪಾರ ವಹಿವಾಟು ಮಾಡ್ತಿರುವಂಥದ್ದು ನೋಡ್ತಾ ಹೋಗ್ಬೋದು. ಈ ಒಂದು ಹೂವಿನ ಒಂದು ವ್ಯಾಪಾರ ಏನಾಗ್ತಾ ಇದೆಯೋ, ಮಾರಿನ ವ್ಯಾಪಾರ ವಹಿವಾಟನ್ನು ರೂಪದಲ್ಲಿ ಆಗ್ತಾ ಇರುವಂಥದ್ದು. ಪ್ರತಿ ಮಾರು 150-200 ರೂಪಾಯಿ, 250-300 ರೂಪಾಯಿ ವ್ಯಾಪಾರ ಕೂಡ ಆಗ್ತಾ ಇದೆ. ಸೇರಿದಂತೆ ಇನ್ನೂ ಸಾಕಷ್ಟು ಭಾಗದಲ್ಲಿ ವ್ಯಾಪಾರ ವಹಿವಾಟನ್ನು ಮಾಡ್ತಿರುವಂಥದ್ದನ್ನು ನೋಡ್ತಾ ಹೋಗ್ಬೋದು. ಪತ್ರೆ ಹೂವು ಆಗ್ಬೋದು, ಸೇರಿದಂತೆ ವಿವಿಧ ರೀತಿಯಂಥ ಅಲಂಕಾರ ರೂಪದಲ್ಲಿ ಮಾಡುವಂಥ ರೋಜಾ ಹೂಗಳಾಗ್ಬೋದು, ಸೇರಿದಂತೆ ಸಾಕಷ್ಟು ರೀತಿಯಾದಂತಹ ಇಲ್ಲಿ ಹೂಗಳನ್ನು ನಾವಿಲ್ಲಿ ಇಟ್ಟಿರುವಂಥದ್ದನ್ನು ನೋಡ್ತಾ ಹೋಗ್ಬೋದು. ಈ ಒಂದು ವ್ಯಾಪಾರ ವಹಿವಾಟು ಏನಿದೆಯೋ, ಬೆಳಗ್ಗೆಯಿಂದಲೂ ಕೂಡ ಸರಿಸುಮಾರು ಬೆಳಗ್ಗೆ 3 ಗಂಟೆಯಿಂದಲೂ ಕೂಡ ವ್ಯಾಪಾರ ವಹಿವಾಟು ಸಾಕಷ್ಟು ಜೋರಾಗಿ ಆಗ್ತಾ ಇದೆ. ಇಲ್ಲಿ ನೋಡ್ತಾ ಹೋಗೋದಾದರೆ ಕನಕಾಂಬರ ಹೂವು ಇದೆ, ವಿವಿಧ ರೀತಿಯಂಥ ಹೂಗಳಿರುವಂಥದ್ದು. ಈ ಒಂದು ವ್ಯಾಪಾರ ವಹಿವಾಟು
ಬಂದಂಥ ಗ್ರಾಹಕರಿಗೆ ಅಗತ್ಯ ಬೆಲೆಯನ್ನು ನಿಖರವಾದಂಥ ಬೆಲೆ ಸಿಕ್ಕಿದ್ರೆ ಮಾತ್ರ ಇವರು ಬಂದಂಥ ಗ್ರಾಹಕರಿಗೆ ಕೊಡುವಂಥ ಕೆಲಸ ಆಗ್ತಾ ಇದೆ. ಬಂದಂಥ ಜನರು ಕೂಡ ವ್ಯಾಪಾರ ವಹಿವಾಟನ್ನು ಮಾಡ್ತಿರುವಂಥದ್ದನ್ನು ಕೂಡ ನೋಡ್ತಾ ಹೋಗ್ಬೋದು. ಮಧುಮಾಲ ಇಲ್ಲಿ ಚೌಕಾಸಿ ಆಗ್ಬೋದು ಸಂತೆ, ಅವರು ವ್ಯಾಪಾರಸ್ಥರು ಒಂದು ಬೆಲೆಯನ್ನು ಹೇಳಿದ್ರೆ ಬರುವಂಥ ಗ್ರಾಹಕರು ಅವರಿಗೆ ಬೆಲೆ ಸಿಗುವಂಥ ರೇಟ್ ಇದ್ದರೆ ಮಾತ್ರ ತೆಗೆದುಕೊಳ್ಳುವಂಥ ಕೆಲಸ ಕೂಡ ಇಲ್ಲಿ ಕೇರ್ ಮಾರ್ಕೆಟ್ನಲ್ಲಿ ಆಗುತ್ತೆ. ಇದೇ ರೀತಿಯಾದಂಥ ವಾತಾವರಣ ಕಳೆದ 2-3 ದಿನಗಳಿಂದಲೂ ಕೂಡ ಇರುವಂಥದ್ದು. ಈಗೇನು ಕೇರ್ ಮಾರ್ಕೆಟಲ್ಲಿ ತೋರಿಸ್ತಾ ಇದ್ದಾನೆ ಈ ಒಂದು ವಿಷಲ್ಲು ಬೆಳಗ್ಗೆಯಿಂದಲೂ ಕೂಡ ಇದೆ. ಜೊತೆಗೆ ಇವತ್ತು ಗೌರಿ ಹಬ್ಬ ಇರುವಂಥ ಕಾರಣದಿಂದಾಗಿ ಸುಮಾರು 10-11 ಗಂಟೆವರೆಗೂ ಕೂಡ ಇದೇ ರೀತಿಯಾದಂಥ ವಾತಾವರಣ ಕೇರ್ ಮಾರ್ಕೆಟ್ನಲ್ಲಿ ಇರಲಿದೆ. ಮಧುಮಾಲ ಖರೀದಿಯ ಭರಾಟೆ ಎಷ್ಟು ಮಟ್ಟಿಗೆ ಜೋರಾಗಿದೆ ಅಂತ ನಾವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀವಿ. ಅಲ್ಲಿರುವಂತಹ ಗ್ರಾಹಕರನ್ನ ಹಾಗೆ ವ್ಯಾಪಾರಸ್ಥರನ್ನ ಮಾತಾಡಿಸಿ ವ್ಯಾಪಾರ ಎಷ್ಟು ಮಟ್ಟಿಗೆ ಜೋರಾಗಿ ನಡೀತಾ ಇದೆ ಅಂತ ಕೇಳೋಣ. ಎಸ್, ಸಂಪರ್ಕ ಕಡಿತ ಆಯ್ತು ಅಂತ ಅನ್ಸುತ್ತೆ. ಗಮನಿಸಬಹುದು ಒಟ್ಟಾರೆಯಾಗಿ KR ಮಾರ್ಕೆಟ್ನಲ್ಲಿ ಕಾಲಿಡೋದಕ್ಕೂ ಕೂಡ ಜಾಗ ಇಲ್ಲ. ಅಷ್ಟು ಮಟ್ಟಿಗೆ ಸಿಲಿಕಾನ್ ಸಿಟಿ ಮಂದಿಯೆಲ್ಲ ಅಲ್ಲೇ ನೆರೆದಿದ್ದಾರೆ ಅಂತಲೇ ಹೇಳಬಹುದು. ಹಬ್ಬದ ಸಾಮಾನುಗಳನ್ನು ಹಾಗೆ ಗಣೇಶ ಮೂರ್ತಿಗಳನ್ನು ಇತ ಗೌರಿ ಮೂರ್ತಿ ಹೂವು ಹಣ್ಣು ಎಲ್ಲವನ್ನ ಕೂಡ ಖರೀದಿ ಮಾಡೋದಕ್ಕೆ ಜನರು ಸದ್ಯಕ್ಕೀಗ ಬ್ಯುಸಿ ಆಗಿದ್ದಾರೆ. ಸೊ ಇತ ಬೀದಿ ಬದಿಯಲ್ಲೂ ಕೂಡ ವ್ಯಾಪಾರಕ್ಕೆ ಅನುವು ಮಾಡಿಕೊಡಲಾಗಿದೆ. ಸೊ ಹೀಗಾಗಿ ಬೆಳಗ್ಗೆಯಿಂದಲೇ ಸಿಲಿಕಾನ್ ಸಿಟಿಯಲ್ಲಿ ಟ್ರಾಫಿಕ್ ಜಾಮ್ ಕೂಡ ಹೆಚ್ಚಾಗಿದೆ. ಮಾರ್ಕೆಟಲ್ಲಿ ಸಿಗುತ್ತೆ, ಎಲ್ಲ ಫ್ರೆಶ್ ಆಗಿರೋದು ಸಿಗುತ್ತೆ. ಹಾಗಾಗಿ ಇಲ್ಲಿ ಏನೇ ಒಂದು ವಸ್ತುಗಳು ಕೊಂಡಾಗ ನಾವು ಹೊರಗಡೆ ಕೊಳ್ಳೋದಕ್ಕೂ ಇಲ್ಲಿ ಕೊಳ್ಳೋದಕ್ಕೂ ಭಾಳ ವ್ಯತ್ಯಾಸಗಳಿತ್ತು. ಸರ್, ಇಲ್ಲಿ ರೇಟ್ಗಳು ಹೆಂಗೆ ಸರ್ ಕಂಪೇರ್ ಮಾಡಿದ್ರೆ? ಇದು ಪರವಾಗಿಲ್ಲ, ನಮಗೆ ಗ್ರಾಹಕರಿಗೆ ಹೊರ್ತಿದೆ, ಚೆನ್ನಾಗಿದೆ. ಇಲ್ಲಿ ಪಾಪ ಎಲ್ಲ ಬಡವರು ಎಲ್ಲ ನೋಡಿ, ಅವರೆಲ್ಲ ವ್ಯಾಪಾರ ಮಾಡ್ತಾರೆ, ಎಲ್ಲ ಫ್ರೆಶ್ ಆಗಿರೋ. ಅದು ಸಹಜ, ವರ್ಷ ಹಬ್ಬದಲ್ಲಿ ಮಾತ್ರ ವ್ಯಾಪಾರ ಜಾಸ್ತಿ ತಗೊಳ್ತಾರೆ, ಮಿಕ್ಕ ಟೈಮಲ್ಲೆಲ್ಲ ಅವ್ರಿಗೆ ಯಾರು ಇದು ಮಾಡ್ತಾರೆ? ಇರೋ ಟೈಮಲ್ಲೂ ಎಲ್ಲ ಅನುಸರಿಸ್ಕೊಂಡು ಹೋಗ್ಬೇಕಲ್ವಾ? ನೀವೇನು ತಗೊಳಕ್ ಬಂದಿರಿ? ನಾವು ಎಲ್ಲ ಪುಷ್ಪಗಳು ಹೂವುಗಳನ್ನ ಹೂವು ಹಣ್ಣು. ಹೌದು, ನನ್ನ ಹೆಸರು ಮುನಿಯಪ್ಪ ಅಂತ ಹೇಳಿ. ಧನ್ಯವಾದಗಳು. ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ, ಎಲ್ಲಾ ಕೇಬಲ್ಗಳಲ್ಲಿ ಈಗ ಲಭ್ಯ. ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ ಟಿವಿ ನಂಬರ್ 1334, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ 30, ಎನ್ ಕೇಬಲ್ ನಂಬರ್ 30, ಸಿಟಿ ನೆಟ್ವರ್ಕ್ಸ್ 51, ಯು ಡಿಜಿಟಲ್ ನಂಬರ್ 162, GTPL ನಂಬರ್ 17, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ 42, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ 168, ರೂರಲ್ ಕೇಬಲ್ ನೆಟ್ವರ್ಕ್ 60, ವಿನಾಯಕ ಡಿಜಿಟಲ್ 57, ಅಭಿಷೇಕ್ ಕೇಬಲ್ 821, ಸಿಟಿ ಚಾನೆಲ್ 53, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ 57, V4 ಡಿಜಿಟಲ್ ಇನ್ಫೋಟೆಕ್ 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ ಡಿಜಿಟಲ್ ನಂಬರ್ 836, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ 56, ಮೆಟ್ರೋಕ್ಯಾಸ್ಟ್ ನಂಬರ್ 830, ವಿಕ್ಟರಿ ಡಿಜಿಟಲ್ ನಂಬರ್ 167 ನೋಡಿ ಆನಂದಿಸಿ.